Welcome you all to the basics of electrical power system course of first semester diploma in electrical and electronics engineering program. In this session 8, we'll take up few activities on unit 1, hydroelectric and thermal power plants. Myself, Sudhamani, selection grade lecturer in the department of Electrical and Electronics Engineering from Karnataka Government Polytechnic, Mangaluru. An overview of the activities which we can have on this unit to enhance our knowledge are like this. First activity is mind map. Second activity is information collection on major power projects in Karnataka. Third activity what we can have is technical crossword. Fourth activity is word search. Fifth activity is identifying the parts of hydroelectric power station. We can have jumbled words as the sixth activity, and also we can have the technical quiz. முதலனே ஆக்டிவிட்டி மைண்ட் மேப். ಈ ಆಕ್ಟಿವಿಟಿಯಲ್ಲಿ ನಾವು ಕಲ್ತಿರುವಂತ ಬೇರೆ ಬೇರೆ ಟಾಪಿಕ್ಗಳನ್ನು ನಮ್ಮ ಮನಸ್ಸಿನಲ್ಲಿ ಒಂದು ಚಿತ್ರದ ರೂಪದಲ್ಲಿ ಅಚ್ಚೊತ್ತುತ್ತೇವೆ. ನಮಗೆ ಅದನ್ನು ಜ್ಞಾಪಕ ಮಾಡ್ಕೊಳ್ಳುವಾಗ ಈಸಿಯಾಗಿ ಜ್ಞಾಪಕಕ್ಕೆ ಬರೋ ರೀತಿಯಲ್ಲಿ ಒಂದು ಸಿಸ್ಟಮ್ಯಾಟಿಕ್ ವೇಯಲ್ಲಿ ಟಾಪಿಕ್ಗಳನ್ನು ಬರೀತಾ ಹೋಗೋದನ್ನು ಮೈಂಡ್ ಮ್ಯಾಪ್ ಅಂತ ಕರೀತಾರೆ. ಡಿಯರ್ ಸ್ಟೂಡೆಂಟ್ಸ್, ಲೆಟ್ ಅಸ್ ಸಿ ಹೌ ವಿ ಕ್ಯಾನ್ ರೈಟ್ ಎ ಮೈಂಡ್ ಮ್ಯಾಪ್ ಫಾರ್ ದ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲ್ಯಾಂಟ್. ವಿ ಹ್ಯಾವ್ ಸ್ಟಡಿಡ್ ಡಿಫ್ರೆಂಟ್ ಸಬ್ ಟಾಪಿಕ್ಸ್ ಅಂಡರ್ ಹೈಡ್ರೋ ಪವರ್ ಪ್ಲ್ಯಾಂಟ್ ಟಾಪಿಕ್. We have seen what is general layout of hydroelectric power plant, what are the classifications of hydroelectric power plant, factors for selection of site, what is water hammering, also the different advantages and disadvantages of hydropower plant, and also the environmental impact. ವಿದ್ಯಾರ್ಥಿಗಳೇ, ಕ್ಲಾಸಿಫಿಕೇಶನ್ ಅಲ್ಲಿ ನಾವು ಬೇರೆ ಬೇರೆ ರೀತಿಯ ಕ್ಲಾಸಿಫಿಕೇಶನ್ ಗಳನ್ನ ನೋಡಿದ್ದೇವೆ. ಇದನ್ನ ನಮಗೆ ಈಸಿಯಾಗಿ ನೆನಪಿಟ್ಟುಕೊಳ್ಳುವ ರೀತಿಯಲ್ಲಿ ಒಂದು ಕ್ರಮಬದ್ಧವಾದ ರೀತಿಯಲ್ಲಿ ಅದನ್ನ ಜೋಡಣೆಯನ್ನ ಮಾಡಲಾಗಿದೆ. ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟ್ನ ಕ್ಲಾಸಿಫಿಕೇಶನ್ನ ಈ ಮೈಂಡ್ ಮ್ಯಾಪ್ನ ಭಾಗವನ್ನು ನೀವು ನೋಡಿದ ತಕ್ಷಣ ನಿಮಗೆ ಬೇರೆ ಬೇರೆ ರೀತಿಯ ಕ್ಯಾಟಗರಿಗಳು, ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲ್ಯಾಂಟಿನ ಕ್ಯಾಟಗರಿಗಳು ಇಲ್ಲಿ ಕಾಣಿಸ್ತಾ ಇದೆ. ಆದ್ದರಿಂದ ಈ ಚಿತ್ರವನ್ನು ನೋಡಿದ ತಕ್ಷಣ ನಮಗೆ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲ್ಯಾಂಟಿನ ಕ್ಲಾಸಿಫಿಕೇಶನ್ ಅನ್ನು ಈಸಿಯಾಗಿ ನೆನಪಿಸಿಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ಮೈಂಡ್ ಮ್ಯಾಪಿನಲ್ಲಿ ಇದ್ದಂಥ ಇನ್ನೊಂದು ಪಾರ್ಟ್ ಜನರಲ್ ಲೇಔಟ್. ಇದನ್ನು ಇಲ್ಲಿ ದೊಡ್ಡದಾಗಿ ನೋಡಿದಾಗ ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲ್ಯಾಂಟ್ನ ಲೇಔಟಲ್ಲಿ ಏನೇನು ಬ್ಲಾಕ್ಸ್ ಇದೆ ಅದನ್ನು ನಾವಿಲ್ಲಿ ಬರ್ಕೊಂಡಿದ್ದೀವಿ. ಬಹಳಷ್ಟು ಸುಲಭವಾಗಿ ನಾವು ಆ ಬ್ಲಾಕ್ಗಳ ಹೆಸರುಗಳನ್ನು ನೆನ್ಪಿಟ್ಕೊಳ್ಬಹುದು. ಇದನ್ನ ಈ ಚಿತ್ರವನ್ನ ನೋಡಿದ ತಕ್ಷಣ ನಮಗೆ ಜನರಲ್ ಲೇಔಟ್ ಹೇಗಿರುತ್ತೆ ಅನ್ನೋದು ಜ್ಞಾಪಕಕ್ಕೆ ಬರುತ್ತೆ. ಆದ್ರಿಂದ ವಿದ್ಯಾರ್ಥಿಗಳೇ, ಯಾವುದೇ ಟಾಪಿಕ್ಗಳಿಗೆ ನೀವು ಈ ರೀತಿಯ ಮೈಂಡ್ ಮ್ಯಾಪ್ ಅನ್ನ ಹಾಕಿಕೊಂಡಲ್ಲಿ ಬಹಳ ಸುಲಭವಾಗಿ ಪೂರ್ತಿ ಪಾಠವನ್ನೇ ನೀವು ನೆನ್ಪಿಟ್ಕೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. Next activity is extra information collection on major power projects in Karnataka. Here
extra information can be collected and which can be presented using the PowerPoint presentation. One example is shown here. This presentation shows us power projects in Karnataka. So in this presentation, extra information is collected on what type of power station is that, and also which type of fuel is used in that power station, what is the capacity of the power station. This first slide shows us the Raichur thermal power station, which is located in Raichur district. In short, it is called as RTPS. The fuel used here is coal, and there are 7 units, each of 210 megawatt, and also one unit of 250 megawatt. The total nameplate capacity is 1720 megawatt. Next power station is Bellary thermal power station, located in Bellary district. The information collected on this power station are: the primary fuel is coal. Units operational are 2 units of 500 megawatt each and 1 unit of 700 megawatt. The total nameplate capacity is 1700 megawatt. There is one more thermal power station in the Raichur district, that is Ermaras thermal power station. The primary fuel used here is also coal. There are totally 2 units in operation of 800 megawatt each. So the total capacity of this power station is 1600 megawatt. One of the famous power plant in our state is Sharavati Hydro Power Plant, which is located in Shivamogga district. The fuel here is water. Totally there are 10 units of 103.5 megawatt. So the total capacity of this hydropower plant is 1035 megawatt. The next power project in Karnataka is Varahi hydropower plant, located in Udupi district. The extra information collected regarding this power plant is: primary fuel used in this power plant is water. Units operational, there are 4 generators, each of 115 megawatt, and the total capacity of the power plant is 460 megawatt. Vidyarthigale, ee presentation inalli namma Karnatakadalli iruvantaha bere bere hydro power plant galu hagu thermal power plant gala bagge adhikavada jnanavanna neevu padedidiri. ನಿಮ್ಮ ಪಾಠದಲ್ಲಿ ಇರುವಂತಹ ವಿಷಯಗಳ ಬಗ್ಗೆ ಇದೇ ರೀತಿಯಾಗಿ ಹೆಚ್ಚಿನ ಮಾಹಿತಿಯನ್ನು ನೀವು ಕಲೆ ಹಾಕಿ ಪವರ್ ಪಾಯಿಂಟ್ ಪ್ರೆಸೆಂಟೇಷನಿನ ಮೂಲಕ ಅದನ್ನು ಪ್ರಚುರಪಡಿಸಬಹುದು. ನೆಕ್ಸ್ಟ್ ಆಕ್ಟಿವಿಟಿ ಇಸ್ ಟೆಕ್ನಿಕಲ್ ಕ್ರಾಸ್ ವರ್ಡ್. ವಿದ್ಯಾರ್ಥಿಗಳೇ, ಬೇರೆ ಬೇರೆ ಟೆಕ್ನಿಕಲ್ ವರ್ಡ್ಗಳನ್ನು ಪದ ಬಂಧದ ರೀತಿಯಲ್ಲಿ ಇಲ್ಲಿ ಜೋಡಣೆ ಮಾಡಲಾಗಿದೆ. ಎಡದಿಂದ ಬಲಕ್ಕೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ, ಹಾಗೂ ಮೇಲಿನಿಂದ ಕೆಳಕ್ಕೆ ಅದರ ಬಗ್ಗೆ ಮಾಹಿತಿಯನ್ನು ನೀಡಲಾಗಿದೆ. ಒಂದು ಉದಾಹರಣೆಯನ್ನು ಇಲ್ಲಿ ತೋರಿಸಲಾಗಿದೆ. ದ ಕ್ರಾಸ್ ವರ್ಡ್ ಲುಕ್ಸ್ ಲೈಕ್ ದಿಸ್. ದ ಡೀಟೇಲ್ಸ್ ರಿಗಾರ್ಡಿಂಗ್ ದ ವರ್ಡ್ಸ್ ವಿಚ್ ಆರ್ ಟು ಬಿ ಫಿಲ್ಡ್ across and down are given here. Across 5 is what is the name of the metal pipe which connects the turbine outlet to the tailways. So this word is to be filled in the boxes which are numbered as 5. The 5 is here. The connected word is 3 down, so we can see 3 down.
That is, what is the name of the passage which carries water from reservoir to surge tank? ವಿದ್ಯಾರ್ಥಿಗಳೇ, ಇಲ್ಲಿ ಕೊಟ್ಟಿರುವ ನಂಬರಿಗೆ ಅನುಗುಣವಾಗಿ ಆ ನಂಬರಿನ ಬಾಕ್ಸ್ಗಳಲ್ಲಿ ಇಲ್ಲಿ ತಿಳಿಸಿರುವ ವಿವರಣೆಯ ಪ್ರಕಾರ ಅದಕ್ಕೆ ಸಂಬಂಧಪಟ್ಟ ಪದವನ್ನು ಈ ಪದಬಂಧದಲ್ಲಿ ನೀವು ತುಂಬಬೇಕು. ಹಾಗೆ ಪ್ರತಿ ಒಂದು ನಂಬರಿನ ಮುಂದೆ ಇರುವಂತ ವಿವರಣೆಯನ್ನ ಅನುಸರಿಸಿ ಅದಕ್ಕೆ ಸಂಬಂಧಪಟ್ಟ ಪದವನ್ನು ತುಂಬಿದಲ್ಲಿ ಈ ಪದಬಂಧ ಪೂರ್ತಿಯಾಗುತ್ತದೆ. ಇದನ್ನ ಹೇಗೆ ತುಂಬಬಹುದು ಅನ್ನುವುದನ್ನು ನಾವು ಒಂದು ವಿಡಿಯೋವನ್ನು ನೋಡುವ ಮೂಲಕ ತಿಳ್ಕೊಳ್ಳೋಣ. Dear students, in today's session we'll have activity on basics of electrical power system subject. So we'll have first activity, that is the crossword. Okay, crossword activity ನಾವು ಇವತ್ತು ಮಾಡುವ. So crossword ಈ activity ಮಾಡೋ ಮೊದಲು rules ಅನ್ನ ಹೇಳ್ತೇನೆ. ಈಗ ನಾವು ಮೂರು teams ಆಗಿ divide ಮಾಡ್ಕೊಂಡಿದ್ದೇವೆ. ಫಸ್ಟ್ ಟೀಮ್ ಆಲ್ಫಾ ಟೀಮ್, ಸೆಕೆಂಡ್ ಟೀಮ್ ಬೀಟಾ, ಥರ್ಡ್ ಟೀಮ್ ಗಾಮಾ. ರೂಲ್ಸ್ ಏನಿದೆ ಈಗ, ಫಸ್ಟ್ ನಾನು ಕ್ವಶನ್ ಕೇಳಿದಾಗ ಆಲ್ಫಾ ಟೀಮಿಗೆ ಫಸ್ಟ್ ಕ್ವಶನ್ ಹೋಗ್ತದೆ. ಆಲ್ಫಾ ಟೀಮ್ನವರು ಆನ್ಸರ್ ಮಾಡಿದ್ರೆ 10 marks ಸಿಗ್ತದೆ. ನೆಕ್ಸ್ಟ್ ಅವ್ರೇನಾದ್ರೂ ಪಾಸ್ ಮಾಡಿದ್ರೆ ಸೆಕೆಂಡ್ ಟೀಮಿಗೆ ಹೋಗ್ತದೆ, ಅವರಿಗೆ 5 marks. ಥರ್ಡ್ ಪಾಸಿಗೆ 2 marks. ಓಕೆ, ಬೈ ಚಾನ್ಸ್ ಆಲ್ಫಾ ಟೀಮ್ನವರು ತಪ್ಪು ಹೇಳಿದ್ರೆ ಆಗ ಸೆಕೆಂಡ್ ಟೀಮಿಗೆ ಪಾಸ್ ಆಗ್ತದೆ, ಬಟ್ ಅವರಿಗೆ ಫುಲ್ ಮಾರ್ಕ್ಸ್ ಸಿಗ್ತದೆ. ಆಲ್ಫಾ ಟೀಮಿಗೆ 0 marks ಸಿಗ್ತದೆ, ಸೆಕೆಂಡ್ ಪಾಸಿಗೆ 5 marks ಸಿಗ್ತದೆ. ತಪ್ಪು ಹೇಳಿದ್ರೆ ಯಾವುದೇ ಮಾರ್ಕ್ಸ್ ಇಲ್ಲ, ನೆಗೆಟಿವ್ ಮಾರ್ಕ್ ಕೂಡ ಇಲ್ಲ. ನಾನೀಗ ಕ್ವಶನ್ ಅನ್ನ ಶೇರ್ ಮಾಡ್ತೇನೆ. ನೀವು ಆನ್ಸರ್ ಹೇಳಿದಾಗೆ ಆ ಕ್ರಾಸ್ ವರ್ಡ್ ಅಲ್ಲಿ ನಾವು ಬರೀತಾ ಹೋಗುವ, ಆಗ ನೆಕ್ಸ್ಟ್ ಕ್ವಶನ್ಗೆ ನಮಗೆ ಈಸಿ ಆಗ್ತದೆ. ನಾನು ನಮ್ಮ ಕ್ವಶನ್ ಅನ್ನ ಶೇರ್ ಮಾಡ್ತಾ ಇದ್ದೇನೆ. ಫಸ್ಟ್ ಫಿಫ್ತ್ ಅಕ್ರಾಸ್ ಕಾಣಿಸ್ತಾ ಇದೆ ನಿಮಗೆ. ವಾಟ್ ಇಸ್ ದ ನೇಮ್ ಆಫ್ ದ ಮೆಟಲ್ ಪೈಪ್ ವಿಚ್ ಕನೆಕ್ಟ್ಸ್ ದ ಟರ್ಬೈನ್ ಔಟ್ಲೆಟ್ ಟು ದ ಟೈಲ್ ರೇಸ್? ಸೊ ಫಿಫ್ತ್ ನಂಬರ್ ಅಕ್ರಾಸ್ ಅಂದ್ರೆ ಲೆಫ್ಟ್ ಟು ರೈಟ್. ವಾಟ್ ಇಸ್ ದ ನೇಮ್ ಆಫ್ ದ ಮೆಟಲ್ ಪೈಪ್ ವಿಚ್ ಕನೆಕ್ಟ್ಸ್ ದ ಟರ್ಬೈನ್ ಔಟ್ಲೆಟ್ ಟು ದ ಟೈಲ್ ರೇಸ್? ಆಲ್ಫಾ ಟೀಮ್ ಪ್ಲೀಸ್ ಆನ್ಸರ್. ಆಲ್ಫಾ ಟೀಮ್ ಪ್ಲೀಸ್ ಆನ್ಸರ್. ಪೆನ್ ಸ್ಟ್ರೋಕ್? ಮ್ಯಾಮ್ ಪೆನ್ ಸ್ಟ್ರೋಕ್. ಇಲ್ಲ, ತಪ್ಪು. ನಿಮಗೆ 0 marks. ಸೆಕೆಂಡ್ ಟೀಮ್ ಗಾಮಾ ಟೀಮ್. ಡ್ರಾಫ್ಟ್ ಯು ಕರೆಕ್ಟ್ ಆನ್ಸರ್. ಸೊ ನಿಮಗೆ ಪಾಸ್ ಆಗಿ ಬಂದದ್ರಿಂದ 5 marks. ಸೊ ಇದು ಆನ್ಸರ್ ಡ್ರಾಫ್ಟ್ ಟ್ಯೂಬ್. ಡ್ರಾಫ್ಟ್ ಟ್ಯೂಬ್. ಸೆಕೆಂಡ್ ಕ್ವಶನ್ 3 down. ಸೆಕೆಂಡ್ ಕ್ವಶನ್ ಈಗ ಬೀಟಾ ಟೀಮಿಗೆ 3 down. ವಾಟ್ ಇಸ್ ದ ನೇಮ್ ಆಫ್ ದ ಪ್ಯಾಸೇಜ್ ವಿಚ್ ಕ್ಯಾರೀಸ್ ವಾಟರ್ ಫ್ರಮ್ ರಿಸರ್ವಯರ್ ಟು ಸರ್ಜ್ ಟ್ಯಾಂಕ್? ರಿಸರ್ವಯರ್ ಟು ಸರ್ಜ್ ಟ್ಯಾಂಕಿಗೆ ಕನೆಕ್ಟ್ ಮಾಡುವಂಥದ್ದು ಏನು? ಸೆಕೆಂಡ್ ಟೀಮ್ ಆನ್ಸರ್ ಪ್ಲೀಸ್. ಪಾಸ್ ಮ್ಯಾಮ್. ಪಾಸ್ ಮ್ಯಾಮ್. ಪಾಸ್. ಗಾಮಾ ಟೀಮ್ ಪ್ರೆಷರ್ ಟನಲ್. ಹೇಳಿ. ಪ್ರೆಷರ್ ಟನಲ್. ಪ್ರೆಷರ್ ಟನಲ್ ಕರೆಕ್ಟ್ ಆನ್ಸರ್. ಸೊ ಇದ ಆನ್ಸರ್ ಪ್ರೆಷರ್ ಟನಲ್. ಪ್ರೆಷರ್ ಟನಲ್. ನೆಕ್ಸ್ಟ್ 6 down. ಥರ್ಡ್ ಟೀಮಿಗೆ ಗಾಮಾ ಟೀಮ್
सिक्स डाउन इदायतु सिक्स डाउन मशीन दैट ट्रांसफर द एनर्जी फ्रॉम मूविंग वाटर टू ए रोटेटिंग शाफ्ट टू जनरेट इलेक्ट्रिसिटी machine that transfer the energy from moving water to a rotating shaft to generate electricity gamma team six down t first letter turbine very good so answer turbine third team ge 10 marks sikide turbine very good so 6 complete aitu 5 complete madideve next 4 down 4 down first team ige iga ee question hogta ide alpha team what is the name of the concrete or steel pipe which carry water from reservoir to the turbine what is the name of the concrete or steel pipe anchor block 4 down now kelta irudu 4 down alva 4 down inga me yochane maadi pen stock yavu team helta irudu idiga group alpha team very good pen stock correct answer pen stock next 8 across second team ige which prevent water hammer effect on penstock second team beta team nimige answer nimi question yavudu water hammer effect anna prevent maartade 8 across illi bartade yes adradu first letter yes first letter surge tank very good correct answer surge tank okay surge tank iga ondu easy question 7 down group team group 3 ge okay yavudu namma gamma team ge What is the name of the barrier constructed across a river to trap water and to provide water head? Easiest. 10 mark. Dam. No? Dam. Very good. Dam. Very good. Dam. D A M. Dam. Next. Now question number 1 ni hogwa down 1. Which holds idu yava team ige iga first team ige question which holds the penstock and prevent the movement of penstock one down gottidiya yava anchor block correct anchor block ब्लॉक्स अल्वा ब्लॉक्स अंत केळ्ता इद्दारे सो यस ओंदु बेकागुत्तदे नेक्स्ट सेकंड टीम फर्स्ट टीम गे 10 मार्क्स सिक्किदे सेकंड टीम गे आंसर ईग क्वेश्चन नाउ 2 तगोळ्ळवा 2 डाउन अल्ली ओंदु लेटर ऑलरेडी इदे ई Turbine is also called as easy question gottirlebekada question idu heli turbine ana prime mover very good prime mover prime heli spelling heli prime mover very good prime mover
थर्ड टीम गामा टीम क्वेश्चन नाइन डाउन के फर्स्ट ओदी एन क्वेश्चन ओदी क्वेश्चन एन ओदी एनर्जी दैट energy that a moving object has due to its motion heli answer heli answer heli potential energy adre k inda start aagta untala p alla starting letter k alva tappu answer टीम वन निगे, टीम वन आंसर हेली, काइनेटिक एनर्जी, के इन द स्टार्ट आगो द्रिंदा, पोटेंशियल एनर्जी अल्ला, काइनेटिक एनर्जी अल्वा, काइनेटिक, स्पेलिंग हेली, काइनेटिक एनर्जी, ओके, सो अवरी गाइड मार्क सिक्किरे, पास आदर ददो नेक्स्ट टू ग्रुप टू विगे क्वेश्चन इदो वाई कनेक्ट आगता उंटु सो इदन्न नोडोण 12 ओके 12 अक्रॉस एनर्जी स्टोर्ड इन एन ऑब्जेक्ट ड्यू टू इट्स पोजिशन अल्फा टीम पोटेंशियल एनर्जी ಹೇಗೆ ಹೇಳ್ತಾ ಇದ್ದೀ ಪೊಟೆನ್ಷಿಯಲ್ ಎನರ್ಜಿ ಅಂತ ಯಾಕೆಂದ್ರೆ ಪೊಸಿಷನ್ ಇಂದ ಸ್ಟಾರ್ಟ್ ಅಂದ್ರೆ ಪೊಟೆನ್ಷಿಯಲ್ ಎನರ್ಜಿ ಅಂತ ಕರೆಕ್ಟ್ ಪೊಟೆನ್ಷಿಯಲ್ ಎನರ್ಜಿ ಓಕೆ ಸೋ ಇಲ್ಲಿ ಈಗ ಕನೆಕ್ಟಿಂಗ್ ಈ ಸಿಕ್ಕಿದೆ ಅದರಿಂದ 10 ನೋಡುವ ಬೀಟಾ ಟೀಮ್ 10 ಡೌನ್ ಕ್ವೆಶ್ಚನ್ ಓದಿ What is the name of the open channel or tunnel which discharges water into the original river? ಏನಂತಾ ಕರೀತಾರೆ? ಓಪನ್ ಚಾನೆಲ್ ಅಥವಾ ಟನೆಲ್ ಅದಕ್ಕೆ ನೀರನ್ನು ಬಿಡ್ತಾರೆ ಅದನ್ನ ಏನಂತಾ ಕರೀತಾರೆ? ಬೀಟಾ ಟೀಮ್ बीटा टीम पास मारोदा गोत्ता इल्ला गामा टीम पोटेंशियल एनर्जी टेल रेस हाँ गामा टीम टेल रेस करेक्ट आंसर 5 मार्क्स ಅವರಿಗೆ ಯಾಕೆಂದ್ರೆ ಅದು ಪಾಸ್ ಆಗಿ ಬಂತು ಟೈಲ್ ರೇಸ್ ಸ್ಪೆಲ್ಲಿಂಗ್ ಹೇಳಿ TAILRACE ವೆರಿ ಗುಡ್ ಇನ್ ಲಾಸ್ಟ್ 11th ಒನ್ ಇದಾಗಿದೆ 11th ಒನ್ ವಿಚ್ ಸ್ಟೋರ್ಸ್ ದಿ ವಾಟರ್ ಬಿಹೈಂಡ್ ದಿ ಡ್ಯಾಮ್ ಓಕೆ ಇದು ಕ್ವೆಶ್ಚನ್ ಗಾಮಾ ಟೀಮ್ ಗೆ ಈಗ ಏನಂತ ಕರೀತಾರೆ ನೀರನ್ನು ಸ್ಟೋರ್ ಮಾಡಿಡುವಂತ ಏರಿಯಾಕ್ಕೆ ಏನಂತ ಕರೀತಾರೆ ಲಾಸ್ಟ್ ಕ್ರಾಸ್ ವರ್ಡ್ ನಮ್ದು ಗಾಮಾ ಟೀಮ್ ರಿಸರ್ವಾಯರ್ ವೆರಿ ಗುಡ್ ಸ್ಪೆಲ್ಲಿಂಗ್ ಹೇಳಿ RESERVOIR ವೆರಿ ಗುಡ್ ರಿಸರ್ವಾಯರ್ ಓಕೆ ಸೋ ಬಿ गामा टीम के 10 मार्क्स सो इल्लिगे नम्दु क्रॉस वर्ड मुगिदिदे कंप्लीट आयतु एल्ला आंसर्स सरियागि नावु फिल माडिदेवे स्कोर्स आल्फा टीम 25 बीटा टीम टाई आगिदे 25 बीटा टीम कूड गामा टीम 30
40 marks. So ivattina crossword ina winner Gamma team. Okay, congratulations Gamma team. Thank you ma'am. Thank you. So ee activity illige mugisona. The answers for this technical crosswords are like this: across and down. The answers are given. You may study this to fill the given technical crossword. After filling the words, the crossword table looks like this. Next activity is word search. So here a table of letters will be given and there will be some hidden technical words. The words will also be given to you. You have to search the word in that table of letters. Vidyarthigale, idu thumba interesting agiruvanta activity. ಇಲ್ಲಿ ಬೇರೆ ಬೇರೆ ಲೆಟರ್ ಗಳ ಟೇಬಲ್ ಅನ್ನು ಕೊಡಲಾಗಿದೆ ಬೇರೆ ಬೇರೆ ಆಲ್ಫಾಬೆಟ್ ಗಳನ್ನು ಇಲ್ಲಿ ಕೊಡಲಾಗಿದೆ ನೀವು ಹುಡುಕಬೇಕಾಗಿರುವಂತ ವರ್ಡ್ ಗಳನ್ನು ಇಲ್ಲಿ ಲಿಸ್ಟ್ ಮಾಡಿದೆ ಬಾಯ್ಲರ್ ಕಂಬಷನ್ ಕಂಡೆನ್ಸರ್ ಮೊದಲಾದ ಟೆಕ್ನಿಕಲ್ ವರ್ಡ್ ಗಳನ್ನು ನೀವು ಈಗಾಗಲೇ ಓದಿರುವಂತ ವರ್ಡ್ ಗಳನ್ನು ಇಲ್ಲಿ ತಿಳಿಸಲಾಗಿದೆ ಈ ಟೇಬಲ್ ಅಲ್ಲಿ ಆ ವರ್ಡ್ ಗಳು ಎಲ್ಲಿ ಇದೆ ಅನ್ನೋದನ್ನ ನೀವು ಹುಡುಕಬೇಕು ಅದು ಹಾರಿಜಾಂಟಲಿ ಆಗಿ ಆದರೂ ಇರಬಹುದು ಅಥವಾ ವರ್ಟಿಕಲಿ ಆಗಿ ಆದರೂ ಇರಬಹುದು ಅಥವಾ ಹೀಗೆ ಡಯಾಗನಲಿ ಆಗಿ ಆದರೂ ಇರಬಹುದು ಅದನ್ನ ನೀವು ಇದರಲ್ಲಿ ಹುಡುಕಬೇಕಾಗುತ್ತೆ ನಾವು ಇದನ್ನ ಆಟದ ರೀತಿಯಲ್ಲಿ ಗೇಮಿನ ರೀತಿಯಲ್ಲಿ ಗುಂಪುಗಳನ್ನ ಮಾಡ್ಕೊಂಡು ವಿದ್ಯಾರ್ಥಿಗಳ ಗುಂಪುಗಳನ್ನ ಮಾಡ್ಕೊಂಡು ಯಾವ ರೀತಿ ಈ ಆಕ್ಟಿವಿಟಿಯನ್ನ ಮಾಡಬಹುದು ಅನ್ನೋದನ್ನ ತೋರಿಸ್ತಾ ಇದ್ದೀವಿ Dear students, today we will have one beautiful activity on the subject basics of electrical power system. Okay, today we will have word identification, or which is also called as word search. ನಿಮಗೆ ಒಂದು ದೊಡ್ಡ ಶೀಟ್ ಅಲ್ಲಿ ಒಂದಷ್ಟು ಲೆಟರ್ಸ್ ಅನ್ನು ಕೊಡ್ತೇವೆ ಅದರಲ್ಲಿ ಕೆಲವು ಹಿಡನ್ ವರ್ಡ್ಸ್ ಇದೆ ಏನ್ ವರ್ಡ್ ಅನ್ನ ಸರ್ಚ್ ಮಾಡಬೇಕು ಅಂತ ಕೂಡ ನಾವು ಹೇಳ್ತೇವೆ ಆ ವರ್ಡ್ ಅನ್ನು ನೀವು ಸರ್ಚ್ ಮಾಡಬೇಕು ಯಾರು ಫಸ್ಟ್ ಸರ್ಚ್ ಮಾಡ್ತೀರಿ ಅವರಿಗೆ 10 ಮಾರ್ಕ್ಸ್ ಓಕೆ ಆ ವರ್ಡ್ ಅನ್ನು ಹೇಳಿದ ತಕ್ಷಣ ಯಾರು ಫಸ್ಟ್ ಸರ್ಚ್ ಮಾಡ್ತೀರಿ ಅವರಿಗೆ 10 ಮಾರ್ಕ್ಸ್ ಸೊ ಪಾಸ್ ಅಂತಿಲ್ಲ ನೀವು ತಕ್ಷಣ ಅಲ್ಲಿ ಹೈಲೈಟ್ ಮಾಡಬೇಕು ಆ ವರ್ಡ್ ಅನ್ನು ಯಾರು ಸರ್ಚ್ ಮಾಡೋದಿಲ್ಲ ಅವರಿಗೆ 0 ಮಾರ್ಕ್ ಸರ್ಚ್ ಯಾರು ಮಾಡ್ತೀರಿ ಅವರಿಗೆ 10 ಮಾರ್ಕ್ ಸರ್ಚ್ ಮಾಡಿದವರಿಗೆ ಮಾರ್ಕ್ಸ್ ಇಲ್ಲ ಆಮೇಲೆ ನೀವು ಒಂದು ಪರ್ಟಿಕ್ಯುಲರ್ ಕಲರ್ ಅನ್ನ ಇಟ್ಕೊಳ್ಳಿ ಹೈಲೈಟ್ ಮಾಡಲಿಕ್ಕೆ ಸೊ ಯಾವ ಕಲರ್ ಜಾಸ್ತಿ ಅಲ್ಲಿ ಹೈಲೈಟ್ ಮಾಡಿತು ಅದರಲ್ಲೇ ನಮಗೆ ಮಾರ್ಕ್ಸ್ ಅನ್ನು ಕೂಡ ಲೆಕ್ಕ ಮಾಡಲಿಕ್ಕೆ ಆಗ್ತದೆ ಸೊ ಫಸ್ಟ್ ಟೀಮ್ ರೆಸಿಸ್ಟೆನ್ಸ್ ಟೀಮ್ ಸೆಕೆಂಡ್ ಟೀಮ್ ಇಂಡಕ್ಟೆನ್ಸ್ ಟೀಮ್ ಥರ್ಡ್ ಟೀಮ್ ಅನ್ನ ಕೆಪಾಸಿಟೆನ್ಸ್ ಟೀಮ್ ಅಂತ ನೇಮ್ ಮಾಡ್ತಾ ಇದ್ದೇವೆ ರೆಸಿಸ್ಟೆನ್ಸ್ ಟೀಮ್ ರೆಸಿಸ್ಟೆನ್ಸ್ ಟೀಮ್ ಯೆಲ್ಲೋ ಕಲರ್ ಅಲ್ಲಿ ಮಾರ್ಕ್ ಮಾಡಿ ಆಮೇಲೆ ಕೆಪಾಸಿಟೆನ್ಸ್ ಟೀಮ್ ನೀವು ಬ್ಲೂ ಕಲರ್ ಅಲ್ಲಿ ಮಾರ್ಕ್ ಮಾಡಿ ಇಂಡಕ್ಟೆನ್ಸ್ ಟೀಮ್ ನೀವು ಯಾವ ಕಲರ್ ಅಲ್ಲಿ ಮಾರ್ಕ್ ಮಾಡ್ತೀರಿ ಇಂಡಕ್ಟೆನ್ಸ್ ಟೀಮ್ ಯಾವ ಕಲರ್ ಅಲ್ಲಿ ಮಾರ್ಕ್ ಮಾಡ್ತೀರಿ ರೆಡ್ ಮ್ಯಾಮ್ ರೆಡ್ ಕಲರ್ ಅಲ್ಲಿ ಮಾರ್ಕ್ ಮಾಡಿ ಓಕೆ ಸೊ ಫಸ್ಟ್ ಟೀಮ್ ರೆಸಿಸ್ಟೆನ್ಸ್ ಟೀಮ್ ಯೆಲ್ಲೋ ಕಲರ್ ಅಲ್ಲಿ ಮಾರ್ಕ್ ಮಾಡ್ತದೆ ಸೆಕೆಂಡ್ ಟೀಮ್ ಬ್ಲೂ ಕಲರ್ ಅಲ್ಲಿ ಕೆಪಾಸಿಟೆನ್ಸ್ ಟೀಮ್ ಬ್ಲೂ ಕಲರ್ ಅಲ್ಲಿ ಮಾರ್ಕ್ ಮಾಡ್ತದೆ ಇಂಡಕ್ಟೆನ್ಸ್ ಟೀಮ್ ರೆಡ್ ಕಲರ್ ಅಲ್ಲಿ ಮಾರ್ಕ್ ಮಾಡ್ತದೆ ಸೊ ನಿಮ್ಮ ವರ್ಡ್ ಸರ್ಚಿನ ಶೀಟ್ ಶೇರ್ ಆಗ್ತಾ ಇದೆ ಈಗ ಓಕೆ ನೀವು ಸ್ಟಾರ್ಟ್ ಮಾಡಬಹುದು ವರ್ಡ್ ಅನ್ನ ಸರ್ಚ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡಬಹುದು ನೋಡಿ ವರ್ಡ್ ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ ಬಾಯ್ಲರ್ ಬಾಯ್ಲರ್ ಎಲ್ಲರಿಗೂ ಟೈಮಿಂಗ್ ಒಟ್ಟಿಗೆ ಸ್ಟಾರ್ಟ್ ಆಗಿದೆ ವರ್ಡಿಗೆ ವೆರಿ ಗುಡ್
capacitance steamer, very good. Boiler, combustion heater, same theme, heater mark madide, mechanical mark madidu red color alli, inductance steam, condenser, very good nodi, blue team tumba munde ide, resistance steam mark madi, resistance steam, turbine spelling, generator, ಇದು ಯಾವ ಕಲರ್? ರೆಡ್ ಕಲರ್. ಫೋಟೋವೋಲ್ಟಾಯಿಕ್, ವೆರಿ ಗುಡ್. ಹತ್ತಾಗಬೇಕು. ಸೂಪರ್ ಹೀಟರ್, ರಿಸರ್ವಯರ್, ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು, ಎಲ್ಲ ಆಯ್ತಾ? ಬಾಯ್ಲರ್, ಕಂಬಷನ್, ಕಂಡೆನ್ಸರ್, ಜನರೇಟರ್, ಮೆಕ್ಯಾನಿಕಲ್, ಫೋಟೋವೋಲ್ಟಾಯಿಕ್ ಆಯ್ತು, ರಿಸರ್ವಯರ್ ಆಯ್ತು, ಸೂಪರ್ ಹೀಟರ್ ಆಯ್ತು, ಟೆಂಪರೇಚರ್ ಆಯ್ತು, ಟರ್ಬೈನ್ ಕೂಡ ಆಯ್ತು. ಸೊ ಯಾವ ಟೀಮ್ ವಿನ್ ಆಯ್ತು ಈಗ? ರೆಡ್ ಕಲರ್ ಟೀಮು. ಒಂದು ಎರಡು ಮೂರು ನಾಲ್ಕು ಐದು, 50 marks ಅವರಿಗೆ. ರೆಡ್ ಕಲರ್ ಅಂದ್ರೆ ಇಂಡಕ್ಟೆನ್ಸ್ ಟೀಮಿಗೆ 50 marks, ವೆರಿ ಗುಡ್. ಸೆಕೆಂಡ್ ರನ್ನರ್ ಅಪ್ಸ್ ಯಾರು? ಬ್ಲೂ ಕಲರ್ ಟೀಮ್ ಎಷ್ಟು ಮಾರ್ಕ್ ಮಾಡಿದೆ? ಬ್ಲೂ ಕಲರ್ ಟೀಮ್ ಅಂದ್ರೆ ಕೆಪಾಸಿಟೆನ್ಸ್ ಟೀಮ್ 4. ಸೊ 40 marks. ರೆಸಿಸ್ಟೆನ್ಸ್ ಟೀಮ್ 2 ಮಾರ್ಕ್ ಮಾಡಿದ್ದೀರಿ, ಸೊ ನಿಮಗೆ 20 marks, ವೆರಿ ಗುಡ್. ನೋಡಿ, ಇದರಲ್ಲಿ ಈ ವರ್ಡ್ ಸರ್ಚ್ ಮಾಡೋದ್ರ ಮೂಲಕ ನಾವು ಒಂದಷ್ಟು ನಮ್ಮ ಚಾಪ್ಟರ್ ಅಲ್ಲಿ ಓದಿರುವಂತ ಬೇರೆ ಬೇರೆ ಕಾನ್ಸೆಪ್ಟ್ಗಳ ಕೆಲವು ವರ್ಡ್ಗಳನ್ನ ಮತ್ತೆ ರಿಕಾಲ್ ಮಾಡ್ಕೊಂಡಿದ್ದೇವೆ. ಸೊ ನಮ್ಮ ನಾಲೆಜ್ ಕೂಡ ಇದರಿಂದಾಗಿ ಇಂಪ್ರೂವ್ ಆಗಿದೆ. The answer for the word search, already you have seen this. The answers are highlighted. The given words are marked in the table of letters. Next activity is parts identification of hydroelectric power station. Students, here you'll be given with a sketch or image of hydroelectric power station. You have to identify the parts of that hydroelectric power station. The sketch is like this. Hydroelectric power plant sketch is shown here. The parts are marked as 1, 2, 3, 4 up to 9. And the parts are actually highlighted here. So you have to identify the parts. This activity can be performed in groups or individually. So let us watch one video how to perform this activity. Now my next activity, now on the picture torusteve nimge, neevu adralli ಒಂದು ಸ್ಕೆಚ್ ಇದೆ, ಹೈಡ್ರೋ ಎಲೆಕ್ಟ್ರಿಕ್ ಪವರ್ ಪ್ಲಾಂಟಿನ ಸ್ಕೆಚ್ ಇದೆ. ಅದರಲ್ಲಿ ಬೇರೆ ಬೇರೆ ಪಾರ್ಟ್ಗಳನ್ನ ಐಡೆಂಟಿಫೈ ಮಾಡಿ ಹೇಳಬೇಕು. ಸೊ ಇದು ಗ್ರೂಪ್ ವೈಸ್ ಆಕ್ಟಿವಿಟಿ. ನಾನು ಫಸ್ಟ್ ಗ್ರೂಪಿಗೆ ಕೇಳ್ತೇನೆ, ನಾನು ಕರ್ಸರ್ ಅನ್ನ ಮೂವ್ ಮಾಡಿ ಅದೇನು ಪಾರ್ಟ್ ಅಂತ ಕೇಳ್ತೇನೆ. ಆ ಸ್ಕೆಚ್ನಲ್ಲಿ ಆ ಪಾರ್ಟ್ ಏನು ಅಂತ ನೀವು ಸರಿಯಾಗಿ ಆನ್ಸರ್ ಹೇಳಿದ್ರೆ 10 marks, ತಪ್ಪು ಆನ್ಸರ್ ಹೇಳಿದ್ರೆ -10 marks, ಸರಿ ಆನ್ಸರ್ ಹೇಳಿದ್ರೆ +10, ತಪ್ಪು ಆನ್ಸರ್ ಹೇಳಿದ್ರೆ -10. ನೀವು ಹೇಳದೆ ಪಾಸ್ ಅಂತ ಕೊಟ್ರೆ ನಿಮಗೆ ಮಾರ್ಕ್ಸ್ ಹೋಗೋದಿಲ್ಲ. ಸೆಕೆಂಡ್ ಟೀಮಿಗೆ +5 marks ಬರ್ತದೆ ಅವ್ರು ಸರಿ ಆನ್ಸರ್ ಹೇಳಿದ್ರೆ. ಅವರು ತಪ್ಪು ಆನ್ಸರ್ ಹೇಳಿದ್ರೆ ಅವರಿಗೂ -5 mark ಆಗ್ತದೆ. ಓಕೆ, ಅವರು ಹೇಳದೆ ಪಾಸ್ ಮಾಡಿದ್ರೆ ಥರ್ಡ್ ಟೀಮಿಗೆ +2
ಅವರು ತಪ್ಪು ಹೇಳಿದ್ರೆ ಮೈನಸ್ 2 ಓಕೆ ಸೋ ಇದು ರೂಲ್ ರೂಲ್ ಅರ್ಥ ಆಗಿದೆ ಅಲ್ವಾ ನಿಮಗೆ ಆ ಪಿಕ್ಚರ್ ಅನ್ನು ನಾನು ಈಗ ಶೇರ್ ಮಾಡ್ತೇನೆ ಅದನ್ನ ಐಡೆಂಟಿಫೈ ಮಾಡಿ ಹೇಳಿ ಫಸ್ಟ್ ಟೀಮ್ ಫಸ್ಟ್ ಕ್ವೆಶ್ಚನ್ ಗೆ ಆನ್ಸರ್ ಮಾಡಿ ಪಿಕ್ಚರ್ ಕಾಣಿಸ್ತಾ ಇದೆ ನಿಮಗೆ ಈಗ ನೋಡಿ ನಾನು ಸ್ಕ್ರೀನ್ ಸ್ಕ್ರೀನ್ ಅಲ್ಲಿ ಕರ್ಸರ್ ಅನ್ನು ಮೂವ್ ಮಾಡ್ತಾ ಇದ್ದೇನೆ ಅದು ಏನು ಪಾರ್ಟ್ ಅಂತ ಫಸ್ಟ್ ಟೀಮ್ ಹೇಳಬೇಕು ಈಗ ಟೀಮ್ 1 ರಿಸರ್ವೈಯರ್ ರಿಸರ್ವೈಯರ್ ನೀವು ಹೇಳಿದ ಹಾಗೆ ನಾನು ಅದನ್ನ ಮೂವ್ ಮಾಡ್ತೇನೆ ರಿಸರ್ವೈಯರ್ ಕರೆಕ್ಟ್ ಆನ್ಸರ್ ಪ್ಲಸ್ 10 ವೆರಿ ಗುಡ್ ಸೆಕೆಂಡ್ ಟೀಮಿಗೆ ಸೆಕೆಂಡ್ ಟೀಮ್ ಇದೇನು ಸೆಕೆಂಡ್ ಟೀಮ್ ಡ್ಯಾಮ್ ವೆರಿ ಗುಡ್ ಪ್ಲಸ್ 10 ಡ್ಯಾಮ್ ಥರ್ಡ್ ಟೀಮ್ ಇದೇನು ಸರ್ಜ್ ಟ್ಯಾಂಕ್ಸ್ ಸರ್ಜ್ ಟ್ಯಾಂಕ್ಸ್ ವೆರಿ ಗುಡ್ ಪ್ಲಸ್ 10 ಫಸ್ಟ್ ಟೀಮ್ ವೆಲ್ ಹೌಸ್ ವೆಲ್ ಹೌಸ್ ವೆರಿ ಗುಡ್ ವೆಲ್ ಹೌಸ್ ಕರೆಕ್ಟ್ ಕರೆಕ್ಟ್ ಆನ್ಸರ್ ಪ್ಲಸ್ 10 ಸಿಕ್ಕಿದೆ ಅವರಿಗೆ ನೆಕ್ಸ್ಟ್ ಸೆಕೆಂಡ್ ಟೀಮ್ ಟೀಮ್ 2 ಟೀಮ್ 2 ಪೆನ್ ಸ್ಟಾಕ್ ವೆರಿ ಗುಡ್ ಪೆನ್ ಸ್ಟಾಕ್ ಕರೆಕ್ಟ್ ಆನ್ಸರ್ ನೆಕ್ಸ್ಟ್ ಇದೇನು ಹೇಳಿ ವಾಟ್ ಇಸ್ ದಿಸ್ ಪವರ್ ಸ್ಟೇಷನ್ ಥರ್ಡ್ ಟೀಮ್ ಥರ್ಡ್ ಗ್ರೂಪಿಗೆ ಪವರ್ ಸ್ಟೇಷನ್ ಪವರ್ ಸ್ಟೇಷನ್ ವೆರಿ ಗುಡ್ ಕರೆಕ್ಟ್ ಫಸ್ಟ್ ಟೀಮ್ ವಾಟ್ ಇಸ್ ದಿಸ್ ರಿವರ್ ರಿವರ್ ಇಲ್ಲ ತಪ್ಪು ಆನ್ಸರ್ ಮೈನಸ್ 10 ಸೆಕೆಂಡ್ ಟೀಮ್ ಸೆಕೆಂಡ್ ಟೀಮ್ ಟೈಲ್ ರೇಸ್ ಟೈಲ್ ರೇಸ್ ಕರೆಕ್ಟ್ ಕರೆಕ್ಟ್ ಆನ್ಸರ್ ಸೋ ಅವರಿಗೆ ಪ್ಲಸ್ 5 ಮಾರ್ಕ್ಸ್ ಇದೇನು ಸೆಕೆಂಡ್ ಟೀಮಿಗೆ ಕ್ವಶನ್ ಇದೀಗ ಇದೇನು ಪಾಸ್ ಮ್ಯಾಮ್ ಪಾಸ್ ಥರ್ಡ್ ಟೀಮ್ ಪಾಸ್ ಮ್ಯಾಮ್ ಪಾಸ್ ಫಸ್ಟ್ ಟೀಮ್ ಆಂಕರ್ ಬ್ಲಾಕ್ ಆಂಕರ್ ಬ್ಲಾಕ್ ವೆರಿ ಗುಡ್ ಪ್ಲಸ್ 2 ಅವರಿಗೆ ಎರಡು ಪಾಸ್ ಆಗಿ ಬಂತು ಸೊ ಆಂಕರ್ ಬ್ಲಾಕ್ ಥರ್ಡ್ ಟೀಮಿಗೆ ಇದೇನು ಅದು ಪಾಸ್ ಮಾಡಿದೆ ಪಾಸ್ ಸೆಕೆಂಡ್ ಫಸ್ಟ್ ಟೀಮ್ ಪ್ರೆಷರ್ ಪ್ರೆಷರ್ ಟನಲ್ ಪ್ರೆಷರ್ ಟನಲ್ ಕರೆಕ್ಟ್ ಆನ್ಸರ್ ಫಸ್ಟ್ ಟೀಮಿಗೆ ಪ್ಲಸ್ 5 ಮಾರ್ಕ್ಸ್ ಸೊ ಎಲ್ಲ ಪಾರ್ಟ್ಗಳನ್ನು ಐಡೆಂಟಿಫೈ ಮಾಡಿದ್ದೀರಿ ಈಗ ಮಾರ್ಕ್ಸ್ ಎಷ್ಟು ನೋಡುವ ಟೀಮ್ 1 ಗ್ರೂಪ್ 1 37 ಮಾರ್ಕ್ಸ್ ಗ್ರೂಪ್ 2 25 ಮಾರ್ಕ್ಸ್ ಗ್ರೂಪ್ 3 20 ಮಾರ್ಕ್ಸ್ ಸೊ ಈ ಪಾರ್ಟ್ ಐಡೆಂಟಿಫಿಕೇಷನಲ್ಲಿ ವಿನ್ನರ್ ಫಸ್ಟ್ ಟೀಮ್ ಗ್ರೂಪ್ 1 ಟೀಮ್ 1 ಕಂಗ್ರ್ಯಾಚುಲೇಷನ್ಸ್ ಗ್ರೂಪ್ 1 ವೆರಿ ಗುಡ್ ವೆಲ್ ಡನ್ The parts are identified. The answer is open now. Different parts are marked in the given sketch. Next activity, what we can have is the jumbled words. One example is shown here. Jumbled words andre ಒಂದು ಟೆಕ್ನಿಕಲ್ ವರ್ಡಿನಲ್ಲಿರುವಂತಹ ಸ್ಪೆಲ್ಲಿಂಗ್ ಅನ್ನ ಆ ಕಡೆ ಈ ಕಡೆ ಮಾಡಿ ಕೊಡ್ಲಾಗಿರ್ತದೆ ಅದನ್ನ ನೀವು ಸರಿಯಾದ ಕ್ರಮದಲ್ಲಿ ಜೋಡಿಸಿ ಆ ಟೆಕ್ನಿಕಲ್ ವರ್ಡ್ ಏನು ಅನ್ನೋದನ್ನ ಹೇಳಬೇಕು
ಎಕ್ಸಾಂಪಲ್ ನೋಡಿ ಹೀಗಿದೆ ಹತ್ತು ವರ್ಡ್ಗಳನ್ನು ಕೊಡಲಾಗಿದೆ ಇದೆಲ್ಲವೂ ಯೂನಿಟ್ ಒನ್ ಅಲ್ಲಿ ನೀವು ಈಗಾಗಲೇ ಕಲ್ತಿರುವಂಥ ವರ್ಡ್ಗಳು ಈ ವರ್ಡ್ಗಳಿಗೆ ನೀವು ಸರಿಯಾದ ಉತ್ತರವನ್ನು ಬರೀಬೇಕು ನೀವು ಸರಿಯಾದ ಉತ್ತರಗಳನ್ನು ಬರೆದಿದ್ದಲ್ಲಿ ಅದನ್ನು ಕ್ರಾಸ್ ಚೆಕ್ ಮಾಡಿಕೊಳ್ಬಹುದು ಮೊದಲನೆಯ ವರ್ಡ್ ವಾಟರ್ ಹೆಡ್ ಎರಡನೆಯ ಜಂಬಲ್ಡ್ ವರ್ಡಿನ ಸರಿಯಾದ ಉತ್ತರ ಆಂಕರ್ ಬ್ಲಾಕ್ಸ್ ಮೂರನೆಯದು ಕೆಪ್ಲಾನ್ ಟರ್ಬೈನ್ ನಾಲ್ಕನೆಯದು ಸಾಲಿಡ್ ಫ್ಯೂಯಲ್ ಐದನೆಯದು ಕೋಲ್ ಆರನೆಯದು ಥರ್ಮಲ್ ಎನರ್ಜಿ ಏಳನೆಯದು ಹೈಡ್ರೋ ಎಲೆಕ್ಟ್ರಿಸಿಟಿ ಎಂಟನೇದು ಪೊಟೆನ್ಷಿಯಲ್ ಎನರ್ಜಿ ಒಂಬತ್ತನೇದು ಕೈನೆಟಿಕ್ ಎನರ್ಜಿ ಹಾಗೂ ಹತ್ತನೇದು ಡ್ಯಾಮ್ ಆಗಿದೆ ಯು ಮೇ ಹ್ಯಾವ್ ಮೆನಿ ಮೋರ್ ಆಕ್ಟಿವಿಟೀಸ್ ಲೈಕ್ ದಿಸ್ ಯು ಕ್ಯಾನ್ ಹ್ಯಾವ್ ಕ್ವಿಜ್ ಯು ಕ್ಯಾನ್ ಹ್ಯಾವ್ ಎಸ್ಸೇ ರೈಟಿಂಗ್ ಟು ಇಂಪ್ರೂವ್ ಯುವರ್ ನಾಲೆಜ್ ಆನ್ ದ ಟಾಪಿಕ್ಸ್ ವಾಟ್ ಯು ಹ್ಯಾವ್ ಸ್ಟಡೀಡ್ ಇನ್ ಯೂನಿಟ್ ಒನ್ ದೇರ್ ಆರ್ ಸೆವರಲ್ ರಿಸೋರ್ಸಸ್ ಅವೈಲೇಬಲ್ ಇನ್ ದ ಇಂಟರ್ನೆಟ್ You may go through the following links. You can create your own crossword using the Crossword Maker app, which is a free app available in the internet. You can create your own word search also. Also, you can create your own puzzles using the available links shown here. Many lecturers from all over Karnataka have helped in creating this presentation. I thank one and all. Thank you all for watching this video. If you have any suggestions or feedback, feel free to write to us at lms.dtech@gmail.com.